ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯಾದ ಮುಂಡೂರು ತಾಲೂಕಿನ ಉಣಗುಂದ ಗ್ರಾಮ ಪಂಚಾಯತ್ಲಿದ್ದೇವೆ. ನಮ್ಮ ಜೊತೆ ಇವತ್ತು ಶ್ರೀಮತಿ ಇರಪ್ಪವ್ವ ಈರಪ್ಪ ತಳವಾರ್, ಈ ವಾರ್ಡಿನ ಸದಸ್ಯರಾದಂಥ ನಮ್ಮ ಜೊತೆ ಇವತ್ತಿದ್ದಾರೆ. ಅವರಿಗೆ ನಮ್ಮ ಗ್ರಾಮೀಣ ಟಿವಿ ವತಿಯಿಂದ ತುಂಬ ಹೃದಯದ ಅಂತರಾಳದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ಚಿಕ್ಕ ಸನ್ಮಾನ ಕಾರ್ಯಕ್ರಮವನ್ನು ಈ ಊರಿನ ಗುರು ಹಿರಿಯರಾದ ನೆರೆಸಿಕೊಳ್ಳಬೇಕಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈ ಊರಿನ ಗುರು ಹಿರಿಯರಂತ ಈರಪ್ಪವ್ವ ಈರಪ್ಪ ತಳವಾರ್ ಅವರಿಗೆ ಶಾಲ್ ಮಾರಾಟ ಮಾಡಕ್ಕೆ ತುಂಬಾ ಧನ್ಯವಾದಗಳು. ಮೇಡಮ್ ನಮಸ್ಕಾರ. ಮೇಡಮ್ ತಮ್ಮ ಹೆಸರು? ಈರಪ್ಪವ್ವ ಈರಪ್ಪ ತಳವಾರ್. ಮೇಡಮ್ ತಾವು ಯಾವ ಗ್ರಾಮ ಪಂಚಾಯತ್ ಆಗಿ ಆಗಿದ್ರ? ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ತಾವು ಆಗಿ ಆಗಿದ್ರ? ಮೇಡಮ್ ತಮ್ಮ ಗ್ರಾಮ ಪಂಚಾಯತ್ ಒಟ್ಟು ಮತಗಳು ಎಷ್ಟು ಹುಣಗುಂದಲ್ಲಿ? ಇದು ಒಟ್ಟು ಮತಗಳು ಎಷ್ಟು? ಹನ್ನೆರಡು. ಮೇಡಮ್ ತಮಗೆ ಬಿದ್ದ ಒಟ್ಟು ಮತಗಳು ಎಷ್ಟು? ಅದರಲ್ಲಿ ಬಿದ್ದ ತಮಗೆ ಮುನ್ನೂರ ಗ್ರಾಮ ಪಂಚಾಯತ್ ಚುನಾವಣೆಗೆ ಹಾಕಿದಕ್ಕೆ ನಿಮ್ಮ ವಾರ್ಡ್ನಲ್ಲಿ ಬಿದ್ದಂತ ನಿಮ್ಮ ಮತಗಳನ್ನು 330. ಮೇಡಮ್ ನೀವು ರಾಜಕೀಯ ಬರಕ್ಕಿಂತ ಮುಂಚೆಗೆ ಮೊದಲು ಏನ್ ಮಾಡ್ತಾ ಇದ್ರೆ? ಕೂಲಿ ಕೆಲಸ. ರಾಜಕೀಯ ಬರಕ್ಕಿಂತ ಮುಂಚೆಗೆ ಮೊದಲು ತಮ್ಮ ಕೂಲಿ ಕೆಲಸ ಮಾಡ್ತಿದ್ರೆ. ಮೇಡಮ್ ಕೂಲಿ ಕೆಲಸದ ನಂತರ ಬಂದ ರಾಜಕೀಯ ಜೀವನದ ತಮ್ಗೆ ಹೇಗೆ ಅನ್ಸುತ್ತೆ? ಇವಾಗ ಏನ್ ಬಂತು ಅದು ರಾಜಕೀಯ? 6 ತಿಂಗಳಾದ್ರೂ ಬಂದ್ರು ಕೂಲಿ ಕೆಲಸ ಮಾಡೋದ್ ತಪ್ಪಿಲ್ಲ ನಮ್ಗೆ. ಮತ್ತೆ ಮತ್ತೇನೈತ್ರಿ ಅದ ಹೇಳೋದ್? ನಾವು ದುಡಿಮೆ ದುಡಿಯೋದ ತಪ್ಪಂಗಲ್ಲ ನಮ್ಗೆ. ನಿಮ್ಗ ಯಾವ ರಾಜಕೀಯ ಜೀವನದಲ್ಲಿ ಬಂದಾಗ ಹಿಂದೆ ಗುರುಗಳು ಯಾರು ಸ್ಫೂರ್ತಿ ಅದ ತಂದಿದ್ದಾರೆ? ಮೇಡಮ್ ಏನಿಲ್ಲ, ಹಂಗೇನು ಯಾರು ಇಲ್ಲ. ನಿಮ್ಮ ರಾಜಕೀಯ ಜೀವನದಲ್ಲಿ ಗುರುಗಳು ಯಾರು ಸ್ಫೂರ್ತಿ ತಾವ ಯಾರು ಇಲ್ಲ ಹೇಳ್ತಾ ಇದ್ರೆ? ಮತ್ತೆ ನಿಮ್ಮ ವಾಡಿನ ಜನಕ್ಕೆ ತಾವ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್? ನಮ್ಮ ವಾಡಿನ ಜನಕ್ಕೆ ಒಂದಿಷ್ಟು ಇದು ಆಗ್ಬೇಕು ಅಂತ, ಮನೆಗಳು ಸುಧಾರಣೆ ಕೊಡ್ಬೇಕು ಅಂತ. ನಮ್ಗ ಇದು ಮಾಡ್ಯಾರ ಅಂದಿಂದ ಅವ್ರಿಗೆ ಬಿಟ್ಟು ನಾವು ಮಾಡ್ಬೇಕು ಬಾಳ ಇಲ್ಲ ಸರ್ ಅಂತ ನಮ್ಮ ವಾಡಿನ ಜನಕ್ಕೆ. ಮೇಡಮ್ ನಿಮ್ಮ ಚುನಾವಣೆಗೆ ಕೆಲವೇ ತಿಂಗಳಾಯ್ತು, ಇವಾಗ ಇನ್ನು ನಿಮ್ಮ ಕೈಯಲ್ಲಿ 5 ವರ್ಷ ಕಾಲ ಬಂದಿದ್ದೆ. ನಮ್ಮ ವಾರ್ಡನ್ ಜಯಂತಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ನಮ್ಮ ವಾರ್ಡನ್ ಜಯಂತಿ ನಾವು ಹೇಳಿದ್ರೆ ಈಗ ಅಷ್ಟೇ, ನಮ್ಗೆ ಎಲ್ಲಾರ್ಗೆ ಒಳ್ಳೇದಾಗ್ಬೇಕು ಅನ್ನೋದು. ಮೊದಲನೇದಾಗಿ ತಾವು ನಿಮ್ಮ ವಾರ್ಡನ್ ಜಯಂತಿಗೆ ಧನ್ಯವಾದ ಇಷ್ಟಪಡ್ತೀರ. ಮತ್ತೆ ನಿಮ್ಮ ವಾರ್ಡಿನ ಜನತೆ ಇಲ್ಲಿ ಇರುವ ಯಾವ ಕೆಲಸ ಕಾರ್ಯಕ್ರಮ ಮಾಡಕ್ಕೆ ಅನ್ಕೊಂಡಿದ್ರು? ಇದಕ್ಕೆ ಒಟ್ಟು ಏನಾರು ಬಂದಿದ್ದ ಕೆಲಸಗಳು ಮನೆಗಳು ಬಡವ್ರಿಗೆ ಏನಾರು ಆಧಾರ ಆಗ್ಬೇಕು ಅನ್ನೋದಿಷ್ಟ. ಏನಾಗಿದ್ರು ಬಡಬಗ್ಗರಿಗೆ ಒಟ್ಟು ಒಳ್ಳೇದಾಗ್ಬೇಕು ಅನ್ನೋದಿಷ್ಟ. ನಿಮ್ಮ ಊರಲ್ಲಿ ಏನಿದ್ರೆ ಯಾವ್ದಾರ ಸಮಸ್ಯೆ ತಮ್ಗೆ ಕಾಣ್ತಾ ಇದೆ? ಯಾವ ಸಮಸ್ಯೆ ಇಲ್ಲ ನಮ್ಗೆ, ಎಲ್ಲ ಇದನ್ನೈತಪ್ಪ, ನಮ್ಗೆ ಯಾವ ಸಮಸ್ಯೆ ಇಲ್ಲ. ನಿಮ್ಮ ಊರಲ್ಲಿ ಯಾವ ಸಮಸ್ಯೆ ಕಾಣ್ತಾ ಇಲ್ಲ? ನೀವು ತಮ್ಮ ವಾರ್ಡನ್ ಜನತೆಗೆ ಮಾತನ್ನು ಕೊಟ್ಟಿದ್ರೆ ಯೋಜನೆ ಮಾಡ್ಬೇಕು ಅನ್ನೋದು, ಏನೇನ್ ಕೊಡ್ತಾರ, ಸವಲತ್ತು ಬರ್ತೈತಿ ಅನ್ನೋದು ಹೇಳ್ಬೇಕು ನಾನು. ಈರಪ್ಪ ತಳವಾರ್ ಅವರು ಚುನಾವಣೆ ಆಸಿದ್ದಾರೆ, ಅವರಿಗೆ ತುಂಬಾ ಧನ್ಯವಾದಗಳು. ಅವರು ಈ ವಾಡೆಯ ಜಯಂತಿಯನ್ನು ಸುವರ್ಣ ಗ್ರಹ ಮಾಡ್ಬೇಕಂತ ಆಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಊರಿನ ಗುರುಗಿರಂತ ಈರಪ್ಪವ್ ಮತ್ತು ಈರಪ್ಪ ತಳವಾರ್ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರ ಬಾಲಿನ ಕೇಳೋಣ. ಮೇಡಮ್ ನಮಸ್ಕಾರ. ನಮಸ್ಕಾರ ಮೇಡಮ್. ತಮ್ಮ ಹೆಸರು? ಗೀತಾ. ಗೀತಾ ಮಾವಿರಕ್ಕಿ. ಮೇಡಮ್ ಈರಪ್ಪವ್ ಈರಪ್ಪ ತಳವಾರ್ ತಮ್ಗೆ ಏನಾಗ್ಬೇಕು? ಬಾಜು ಮನೆಯವರು ಈ ವಾರ್ಡಿನ ಸದಸ್ಯರು. ಮೇಡಮ್ ತಾವು ಗೀತಾ ಅವರೇ, ಈರಪ್ಪ ಈರಪ್ಪ ತಳವಾರ್ಗೆ ತಾವು ಹೇಳಕ್ಕೆ ಇಷ್ಟಪಡ್ತೀವಿ? ಏನಿಲ್ರಿ, ಅವರೆಲ್ಲ ನಮ್ಮ ಇಲ್ಲಿ ಮೇಡಮ್. ತಮ್ಮ ಹೆಸರು? ನಮ್ಮ ಹೆಸರು ಮಾವೀರಕ್ಕಿ. ಮಾವೀರಕ್ಕಿ ಗೀತಾ ಮಾವೀರಕ್ಕಿ. ಮೇಡಮ್ ಈರಪ್ಪ ಈರಪ್ಪ ತಳವಾರ್ ತಮ್ಗೆ ಏನಾಗ್ಬೇಕು? ಅವ್ರ ಹಂಗ ಬಾಜು ಮನೆಯವರು ಹಾಗೂ ವಾರ್ಡಿನ ಸದಸ್ಯ. ಮೇಡಮ್ ಈರಪ್ಪ ಈರಪ್ಪ ತಳವಾರ್ಗೆ ಈ ಸಂದರ್ಭದಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಅವ್ರೆಲ್ಲ ಇಲ್ಲಿ ಬಡವರು ಬಗ್ಗೆ ಸಹಾಯ ಮಾಡ್ಬೇಕ್ರಿ.
ಇನ್ನಿತರ ಶೌಚಾಲಯ ಕಾರ್ಯಕ್ರಮ ಇನ್ನಿತರ ಯಾವ್ದ ಊರದ ಸಮಸ್ಯೆಗಳನ್ನ ತಾವು ಬಗೆಹರಿಸ್ಕೊಂಡ್ರೆ ತಾವ್ ಹೇಳ್ತೀರಾ? ನಮ್ಮ ಕವಲ್ಲಿಗಳೆಲ್ಲ ಇಲ್ಲಿ ಬಹಳ ಗಲೀಜಾಗಿವ್ರೆ, ಅವನ್ನೆಲ್ಲ ಸ್ವಚ್ಛತೆ ಮಾಡ್ಬೇಕು. ಇನ್ನಿತರ ಯಾವ್ದೇ ಕೆಲಸಗಳನ್ನು ಊರು ಗ್ರಾಮ ಸುಧಾರಣೆ ಮಾಡ್ಬೇಕು ತಾವ್ ಹೇಳಕ್ ಇಷ್ಟಪಡ್ತೀರಾ? ಮತ್ತೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ತಮ್ಮ ಅವ್ರ ಬಗ್ಗೆ ಇನ್ನಿತರ? ಅದೇ ರೀತಿ ಇನ್ನೊಬ್ಬ ಊರಿನ ಗುರು ಹೇಳಿದರೆ ಅವರು ಅವ್ರ ಅವ್ರ ಮುಖಾಂತರ ಇರೋ ತೊಳ ಬಗ್ಗೆ ತಾವ್ ಕೇಳೋಣ. ಮೇಡಮ್ ನಮಸ್ಕಾರ. ಇರಪ್ಪ ತೊಳವರ ಬಗ್ಗೆ ಅವ್ರ ಮಗನಾದ ಗುಬ್ಬಣ್ಣವರು ಒಂದೆರಡು ಮಾತುಗಳ ಇಷ್ಟಪಡ್ತಾರೆ. ಸರ್ ನಮಸ್ಕಾರ. ಸರ್ ತಮ್ಮ ಹೆಸರು? ಗುಬ್ಬಣ್ಣ ಇರಪ್ಪ ತೊಳವರ್. ಸರ್ ಇರಪ್ಪವ ಇರಪ್ಪ ತೊಳವರ್ ತಮ್ಮೇನಾಗ ಸರ್? ತಾಯಿ. ತಾವು ತಮಗೆ ತಾಯಿ ಆಗಬೇಕಂತ ಹೇಳ್ತಾರೆ. ಸರ್ ಅವ್ರ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ? ಅವ್ರ ಬಗ್ಗೆ ನಾವು ಏನಾಗಬೇಕಂದ್ರೆ ಇಲೆಕ್ಷನ್ ಅಲ್ಲಿ ಬೇಡಂದ್ರು ನಿಂತಿದ್ರು ಜನ, ಅದಕ್ಕಾಗಿ ನಾವು ಹಿರಿಯರೆಲ್ಲರೂ ಒಂದು ಅವ್ರು ಒಳ್ಳೆ ಅಭ್ಯರ್ಥಿ ಅಂತ ಇಲೆಕ್ಷನ್ ಅಲ್ಲಿ ತಾವು ಆಯ್ಕೆ ಮಾಡಿದ್ರು. ಹಾಗಾಗಿ ನಾವು ಇರ್ಲಿ ಅಂತಂದು ಒಪ್ಕೊಂಡು ಊರ ಜನ ಎಲ್ಲ ಸಹಾಯ ಮಾಡಿದ್ರು. ಅವ್ರಿಗೆ ನಾವು ಸ್ವಲ್ಪ ಸಹಾಯ ಮಾಡಬೇಕು. ಪಂಚಾಯತ್ ಏನೋ ಬಂದ್ರು, ಮನೆ ಆಗಲಿ ಬಡವರಾಗಲಿ ಯಾವುದೇ ಒಂದು ಸಹಕಾರ ಆಗಲಿ, ಜನರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಮಾಡ್ಬೇಕಂತ ಬಯಸ್ತೇವೆ. ಊರು ಸುಧಾರಣೆ ಆಗಲಿ ಅವ್ರ ವತಿಯಿಂದ ಎಲ್ಲ ಊರು ಗ್ರಾಮ ಸುವರ್ಣ ಗ್ರಾಮ ಆಗಲಿ ಅಂತ ತಾವು ಹೇಳಕ್ಕೆ ಇಷ್ಟಪಡ್ತೀರಾ? ಮತ್ತು ಇವಾಗ ರಾಜಕೀಯ ಜೀವನ ತಮಗೆ ಅವ್ರಿಗೆ ಹೇಗಂತ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ರಾಜಕೀಯ ಬಂದು ಇವರು ಅವರು ಕೆಲವೇ ತಿಂಗಳಾಯ್ತು, ಈ ಸಂದರ್ಭದಲ್ಲಿ ತಮ್ಮ ವಾರ್ಡಿನ ಜನತೆಗೆ ತಾವು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಮ್ಮ ವಾರ್ಡಿನ ಜನತೆಗೆ ಕೆಲವು ಸಮಸ್ಯೆಗಳಿದ್ದಾವೆ. ಕೇವಲ ಬಡವರು ಇದ್ದಾರೆ, ಮನೆ ಇಲ್ಲದವರಿದ್ದಾರೆ, ಅವರಿಗೆ ಮನೆ ಬೇಕಂತ ಇದ್ದಾರೆ. ನಂತರ ಮನೆಗಳು ಕೊಟ್ಟರೆ ಅವ್ರಿಗೆ ಸಹಾಯ ಮಾಡಬೇಕಂತ ಮಾಡಿದ್ದಾರೆ. ಅದಕ್ಕಾಗಿ ನಿಮ್ಮ ಟಿವಿ ಗ್ರಾಮೀಣ ಟಿವಿ ಇರ್ತಿಂದ ಊರೊಂದು ಸುವರ್ಣ ಗ್ರಾಮ ಆಗಲಂತೆ ತಾವು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಮತ್ತೆ ಅವ್ರ ಬಗ್ಗೆ ತಾವು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಮತ್ತೇನಾದರೂ ಮತ್ತೇನಿಲ್ಲ ಸರ್. ಯಾವುದೇ ಒಂದು ಕೆಲಸ ಬಂದರೂ ಒಳ್ಳೇದಾಗಲಿ ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಅಂತ ಇಷ್ಟಪಡ್ತಾರೆ. ನಿಮ್ಮ ಮುನೂರು ಗ್ರಾಮ ಸುವರ್ಣ ಗ್ರಾಮ ಅಂತಂತ ತಾವು ಆಗ್ಬೇಕಂತ ಇಷ್ಟಪಡ್ತಾರೆ. ವೀಕ್ಷಕರೇ, ಇರಪ್ಪ ತಳವರವರು ಈ ವಾರ್ಡಿನ ಸದಸ್ಯರಾಗಿದ್ದಾರೆ. ಅದಕ್ಕೋಸ್ಕರ ಈ ಊರಿನೆಲ್ಲ ಸಮಸ್ಯೆಗಳನ್ನು ನಾವು ಈ ಚುನಾ 2015 ಹಾಕಿ ಹಾಕಿದ್ದೇವೆ. ಅದಕ್ಕೋಸ್ಕರ ಈ ಊರಿನಲ್ಲಿ ಯಾವುದೇ ಸಮಸ್ಯೆ ಬರುತ್ತೆ, ಚೀಚಿರಸೆ ಇನ್ನಿತರ ಕೆಟ್ಟ ಸಮಸ್ಯೆ ಯಾವುದೇ ಸಮಸ್ಯೆಗಳನ್ನು ನಾವು ಮಾಡ್ತೇವೆ ಅಂತಂದು ನಮ್ಮ ಗ್ರಾಮೀಣ ಟಿವಿ ಮುಖಾಂತರ ಹೇಳ್ತಿದ್ದಾರೆ. ಅವರು ಈ ಅವರು ನಮ್ಮ ಜೊತೆ ಅತ್ಯಮೂಲ್ಯವಾದ ಸಮಯ ನಮ್ಮ ಜೊತೆ ಹಂಚಿಕೊಂಡಾಗ ತುಂಬ ಧನ್ಯವಾದ. ನಿಮ್ಮವರಿಗೆ ತುಂಬ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಕೊಡುತ್ತಾ ಓರ್ಟು ಗ್ರಾಮೀಣ ಟಿವಿ ಕ್ಯಾಮ್ರಾಮನ್ ಗುರು ಜೊತೆ ರಿಪೋರ್ಟರ್ ಹನುಮಂತ ಮುನುಗುಂದ.